ಪ್ರತಿ ಕ್ಷಣದ ಸುದ್ದಿಗಾಗಿ ಟಿವಿ9 ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ. ಬೆಂಗಳೂರಲ್ಲಿ ಆಂಬ್ಯುಲೆನ್ಸ್ಗಳ ಅಧ್ವಾನ ಮತ್ತೆ ಮುಂದುವರೆದಿದೆ. ಒಂದು ಕಡೆ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಸಿಗ್ತಾ ಇಲ್ಲ, ಇನ್ನೊಂದು ಕಡೆ ಚಿಕಿತ್ಸೆಗೆ ಅಂತ ಕರ್ಕೊಂಡು ಹೋಗೋದಕ್ಕೆ ಪೇಷಂಟ್ಗಳಿಗೆ ಆಂಬ್ಯುಲೆನ್ಸ್ ಸಿಗ್ತಾ ಇಲ್ಲ. ಆಂಬ್ಯುಲೆನ್ಸ್ಗೆ ಕಾದು ಕಾದು ರಸ್ತೆಯಲ್ಲೇ ಮಹಿಳೆ ಒದ್ದಾಡಿರುವಂತಹ ಘಟನೆ ಈಗ ಕೊರೋನಾಗೆ ಸಂಬಂಧಪಟ್ಟಂತೆ ವರದಿಯಾಗ್ತಾ ಇರುವಂತಹ ಘಟನೆಗಳೆಲ್ಲವೂ ಕೂಡ ಇಂಥದ್ದೇ ಆಗಿದೆ. ಉಸಿರಾಟ ತೊಂದರೆಯಿಂದ ಬಳಲ್ತಾ ಇದ್ದ ಹಿನ್ನೆಲೆಯಲ್ಲಿ ಆಂಬ್ಯುಲೆನ್ಸ್ಗೆ ಕರೆ ಮಾಡಲಾಗಿತ್ತು. ಆದ್ರೆ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ ಸಂದರ್ಭದಲ್ಲಿ ಹಲವು ಗಂಟೆಗಳ ಕಾಲ ಕಾಯಲಾಯಿತು ಆಂಬ್ಯುಲೆನ್ಸ್ಗೆ, ಆದ್ರೂ ಕೂಡ ಆಂಬ್ಯುಲೆನ್ಸ್ ಬಂದೇ ಇಲ್ಲ. ಉಸಿರಾಟದ ಸಮಸ್ಯೆ ಇದ್ದಾಗ ತಕ್ಷಣ ಬೇಕಾಗತ್ತೆ ಚಿಕಿತ್ಸೆ. ಆಂಬ್ಯುಲೆನ್ಸ್ಗೋಸ್ಕರ ಕಾದು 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 ಅಲ್ಲೇ ಒದ್ದಾಡಬೇಕಾಯ್ತು. ನಿನ್ನೆ ಸಂಜೆ ವೈಟ್ಫೀಲ್ಡ್ ನ ವಿಶಾಲ್ ಮಾರ್ಟ್ ಬಳಿ ನಡೆದಿರುವಂತಹ ಘಟನೆ ಇದು. ಸ್ಥಳೀಯರೇ ಆಟೋ ಮೂಲಕ ನಂತರ ಆಸ್ಪತ್ರೆಗೆ ಕಳುಹಿಸಿ ನೆರವನ್ನ ಕೊಟ್ಟಿದ್ದಾರೆ. ಆಂಬ್ಯುಲೆನ್ಸ್ಗಳು ಎಮರ್ಜೆನ್ಸಿ ಟೈಮಲ್ಲಿ ಸಹಾಯಕ್ಕೆ ಬರುತ್ತೆ ಅಂತ ಅಂದ್ಕೊಂಡ್ರೆ ಅದೆಲ್ಲವೂ ಕೂಡ ಸುಳ್ಳಾಗ್ತಾ ಇದೆ ಈಗ ಬೆಂಗಳೂರಲ್ಲಿ. ಇನ್ನು ಆಸ್ಪತ್ರೆಗಳು ಚಿಕಿತ್ಸೆ ಕೊಡತ್ತೆ, ವೈದ್ಯರು ಇರ್ತಾರೆ, ಹೆದರೋದು ಬೇಡ ಅಂತ ಅನ್ಕೊಂಡ್ರೆ ಅದು ಕೂಡ ಸುಳ್ಳಾಗ್ತಾ ಇದೆ ಬೆಂಗಳೂರಲ್ಲಿ. ಕೊರೋನಾ ನಿಯಂತ್ರಣಕ್ಕೆ ಬರುತ್ತೆ, ಎಲ್ಲವೂ ಸರಿ ಹೋಗುತ್ತೆ ಅನ್ಕೊಂಡ್ರೆ ಅದು ಕೂಡ ಸುಳ್ಳಾಗ್ತಾ ಇದೆ ಬೆಂಗಳೂರಲ್ಲಿ ಈಗ ಯಾವ್ದಾವ್ದು ಅನ್ಕೊಂಡಿದ್ವು ಎಲ್ಲವೂ ಕೂಡ ಉಲ್ಟಾ ಆಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ನಿಜಕ್ಕೂ ಇದು ಮತ್ತೊಂದು ಅಮಾನವೀಯ ಘಟನೆ. ಯಾಕೆ ಆಂಬ್ಯುಲೆನ್ಸ್ ಬಂದಿಲ್ಲ ಕರೆ ಮಾಡಿದ್ರು ಕೂಡ? ಸುಕನ್ಯಾ, ಕಳೆದ ಕೆಲವು ದಿನಗಳಿಂದ ನೀವು ಈಗಾಗಲೇ ಗಮನಿಸಬಹುದು, ಆಂಬ್ಯುಲೆನ್ಸ್ಗಾಗಿ ಕಾದು ಕಾದು ಸುಸ್ತಾದ ಅನಾರೋಗ್ಯದ ಪೀಡಿತ ಮಹಿಳೆ ಯಾವ ರೀತಿಯಾಗಿ ರಸ್ತೆ ಬದಿಯಲ್ಲೇ ನರಳುತ್ತಿದ್ದಾರೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಕಳೆದ ಕೆಲ ದಿನಗಳಿಂದಲೂ ಕೂಡ ಈ ರೀತಿಯ ಪ್ರಕರಣಗಳು ಸಾಮಾನ್ಯವಾಗಿರ್ತಕ್ಕಂಥದ್ದು. ಪ್ರತಿ ವಾರ್ಡ್ಗೆ 2 ಆಂಬ್ಯುಲೆನ್ಸ್ಗಳನ್ನ ನಿಯೋಜನೆಗೊಳಿಸಿದ್ದೇವೆ ಅಂತ ಹೇಳಿ ಗೃಹ ಸಚಿವರು ಹೇಳ್ತಾರೆ, ಆರೋಗ್ಯ ಸಚಿವರು ಹೇಳ್ತಾರೆ, ವೈದ್ಯಕೀಯ ಶಿಕ್ಷಣ ಸಚಿವರು ಹೇಳ್ತಾರೆ. ಆದ್ರೆ ಕಳೆದ ಕೆಲ ದಿನಗಳಿಂದಲೂ ಕೂಡ ವರದಿಯ ಮೇಲೆ ಪ್ರತಿಯೊಂದು ಕೂಡ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಏರಿಯಾಗಳಲ್ಲಿ ಈ ರೀತಿಯ ಪ್ರಕರಣಗಳು ವರದಿಯಾಗ್ತಿದ್ದಾವೆ. ಉಸಿರಾಟದ ಸಮಸ್ಯೆಯಿಂದ ರೋಗಿಗಳು ನರಳುತ್ತಿದ್ದಾರೆ. ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ರು ಕೂಡ ಗಂಟೆಗಳು ಉರುಳಿದ್ರು ಕೂಡ ಆಂಬ್ಯುಲೆನ್ಸ್ಗಳು ಸ್ಪಾಟ್ಗೆ ಬರೋದಿಲ್ಲ. ಈ ನಿಟ್ಟಿನಲ್ಲಿ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಹಲವು ಕೂಡ ಮೃತರಾಗಿರ್ತಕ್ಕಂಥದ್ದು. ಒಂದು ಕಡೆ ಈ ರೀತಿಯ ವ್ಯವಸ್ಥೆಗಳನ್ನ ನಾವು ಮಾಡ್ಕೊಂಡಿದ್ದೇವೆ. ಇನ್ನೂ ಕೂಡ ಬೆಂಗಳೂರಿನ ಹಲವು ಆಸ್ಪತ್ರೆಗಳಲ್ಲಿ ಬೆಡ್ಗಳು ಖಾಲಿ ಇದ್ದಾವೆ ಅಂತ ಹೇಳಿದ್ರು ಕೂಡ ಯಾವೊಂದು ಕ್ಲಿನಿಕ್ ನಲ್ಲೂ ಕೂಡ ಸಮರ್ಪಕವಾಗಿರ್ತಕ್ಕಂಥ ಚಿಕಿತ್ಸೆ ರೋಗಿಗಳಿಗೆ ಸಿಗ್ತಿಲ್ಲ. ರಾಜ್ಯದ ರಾಜಧಾನಿ ಬೆಂಗಳೂರಿನ ಪರಿಸ್ಥಿತಿ ಅಧೋಗತಿಗೆ ಇಳಿದಿರ್ತಕ್ಕಂಥದ್ದು. ಯಾರಿಬ್ಬರಿಗೂ ಕೂಡ ಸರಿಯಾದ ಸಮರ್ಪಕವಾಗಿ ಬೆಡ್ನ ವ್ಯವಸ್ಥೆ ಆಗ್ತಿಲ್ಲ. ನಿನ್ನೆ ನಡೆದಂತ ಘಟನೆ ಇದು. ನಾನು ಸಂಜೆ ವೈಟ್ಫೀಲ್ಡ್ ನ ವಿಶಾಲ್ ಮಾರ್ಟ್ ಬಳಿ ನಡೆದಿರ್ತಕ್ಕಂಥ ಘಟನೆ. ಟಿವಿ9 ದೃಶ್ಯಾವಳಿಗಳಲ್ಲಿ ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಾ. 38 ವರ್ಷದ ಮಹಿಳೆ, ಟಿವಿ9ಗೆ ಲಭ್ಯವಾಗಿರ್ತಕ್ಕಂಥ ಮಾಹಿತಿಯ ಮೂಲಗಳ ಪ್ರಕಾರ ಆಕೆ ಗಂಟೆಗಟ್ಟಲೆ ಕಾದುಕೊಳ್ತಿರ್ತಕ್ಕಂಥದ್ದು. 4 ಗಂಟೆಗಳಿಗೂ ಹೆಚ್ಚು ಕಾಲ ಆ ಮಹಿಳೆ ಅಲ್ಲೇ ಕಾದುಕೊಳ್ತಿದ್ದಾರೆ. ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ರು ಕೂಡ ಅಲ್ಲಿರ್ತಕ್ಕಂಥ ದಾರಿ ಹೋಗರು ಕೂಡ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಈಕೆ ಪರಿಸ್ಥಿತಿ ನಿಜಕ್ಕೂ ಕೂಡ ಚಿಂತಾಜನಕವಾಗಿದೆ, ಆದಷ್ಟು ಬೇಗ ಕರೆದುಕೊಂಡು ಹೋಗಿ ಈಕೆನ ಅಂತ ಹೇಳಿದ್ರು ಕೂಡ ಆಕೆಗೆ ಆಂಬ್ಯುಲೆನ್ಸ್ ದೊರಕದೇ ಇರತಕ್ಕಂಥದ್ದು. ತದನಂತರ ಅಲ್ಲಿರ್ತಕ್ಕಂಥ ಸ್ಥಳೀಯರ ಈಕೆಯನ್ನ ಆಟೋ ಮೂಲಕ ಸ್ಥಳೀಯ ಆಸ್ಪತ್ರೆಗೆ ಕಳಿಸಿಕೊಡುದು ಅಂತ ಹೇಳಲಾಗ್ತಿದೆ. ಈ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಪರಿಸ್ಥಿತಿ ದಿನಕ್ಕೆ ಮಿತಿ ಮೀರ್ತಿದೆ. ಒಂದು ವೇಳೆ ಎಚ್ಚೆತ್ತುಕೊಳ್ಳದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಆಗುವಂತಹ ಅನಾಹುತಗಳಿಗೆ ಸರ್ಕಾರ ನೇರ ಹೊಣೆಯಾಗಬೇಕಾಗಿರ್ತದೆ. ಸುಕನ್ಯಾ, ಧನ್ಯವಾದ ಶಿವಪ್ರಸಾದ್. ಆಂಬ್ಯುಲೆನ್ಸ್ ಸಿಗದೆ ಕಾದು ಕಾದು ಒದ್ದಾಡಿ ಅಲ್ಲಿ ರಸ್ತೆಯಲ್ಲಿ ನಿಂತ್ಕೊಂಡಂತಹ ಘಟನೆ ಇದು. ನಿಮ್ಮ ನ್ಯೂಸ್ ರೂಮ್ ಪ್ರತಿದಿನ ರಾತ್ರಿ 9 ಗಂಟೆಗೆ.